ಹಾಯ್ ಗಾಯ್ಸ್, ವೆಲ್ಕಮ್ ಟು ಮೈ ಚಾನಲ್. ಸ್ವಲ್ಪ ಬ್ಯುಸಿ ಇದ್ದ ಕಾರಣ ತುಂಬ ದಿನದಿಂದ ವೀಡಿಯೋ ಅಪ್ಲೋಡ್ ಮಾಡಲಿಕ್ಕಾಗಲಿಲ್ಲ. ಈ ವಿಡಿಯೋದಲ್ಲಿ ನಾನು ನಮ್ಮದು ರಿಲೇಟಿವ್ ಮನೆಗೆ ಹೋಗಿದ್ದೆ, ಮಂಡ್ಯ ಹತ್ರ ಅರಕೆರೆ ಅಲ್ಲಿ ಅರಕೆರೆ ಪಕ್ಕ ನಮ್ಮ ರಿಲೇಟಿವ್ ಅವ್ರು ಕರ್ಕೊಂಡೋದ್ರು. ಅರಕೆರೆ ಪಕ್ಕ ಚಿನ್ನೇಗೌಡನ ಕೊಪ್ಪಲು ಅಂತ ಏನು ಊರ ಹೆಸರು. ಅವರು ಸುಮಾರು 10 ವರ್ಷದಿಂದ ಹೈನುಗಾರಿಕೆ ಮಾಡ್ತಾಯಿದ್ದಾರಂತೆ. ಹೈನುಗಾರಿಕೆ ಜೊತೆ ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ ಮಾಡ್ತಾಯಿದ್ದಾರಂತೆ. ಸೊ ಅದ್ರ ಬಗ್ಗೆ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡೋಣ ಅಂತ ಕ್ಯಾಪ್ಚರ್ ಮಾಡಿದ್ದೀನಿ. ಬನ್ನಿ ನೋಡೋದ. ನಮಸ್ಕಾರ. ನಮಸ್ಕಾರ. ನಿಮ್ಮ ಹೆಸರು, ಯಾವ ಊರು ಇದು? ಇದು ಚಿನ್ನವಣ್ಣ ಕೊಪ್ಪಲು. ನಿಮ್ಮ ಹೆಸರು? ಎಂಟ್ರಾಮು. ನೀವು ಎಷ್ಟು ವರ್ಷದಿಂದ ಹೈನುಗಾರಿಕೆ ಮಾಡ್ತಾ ಇದ್ದೀರಾ? ನಾವು 10 ವರ್ಷದಿಂದ ಮಾಡ್ತಾವೆ. 10 ವರ್ಷದಿಂದ. ಸ್ಟಾರ್ಟಿಂಗ್ ನಿಮ್ಮ ಹತ್ರ ಎಷ್ಟು ಹಸು ಇತ್ತು? ಸ್ಟಾರ್ಟಿಂಗ್ ಫಸ್ಟ್ 6 ಇತ್ತು. 6 ಹಸು ಇತ್ತು. 10 ವರ್ಷದ ಮುಂಚೆನೇ 6 ಇದ್ವು? 6 ಇತ್ತು. ಇವಾಗ 15 ಮಾಡಿ. 15. ಅಂದರೆ ಕರುಗಿರು ಎಲ್ಲ ಸೇರಿನಾ? ಎಲ್ಲ ಸೇರಿ. ನಿಮ್ಮದು ದಿನನಿತ್ಯಾಚರಿ ದಿನ ಹೆಂಗೆ? ನೀವು ಎಷ್ಟೊತ್ತಿಗೆ ಎದ್ದೇಳ್ತೀರಾ? ಏನೇನು? 4 ಗಂಟೆಗೆ ಹೇಳ್ಬೇಕು. ತಿಂಡಿ ಕೊಡಬೇಕು. ತಿಂಡಿ ಕೊಟ್ಟು ಕಸ ಎಲ್ಲ ಗೋರಿ ಇಡಬೇಕು. ತಿರ್ಗಾ 7 ಗಂಟೆಗೆ ಹಾಲು ಶುರು, 5:30 ಹಾಲು ಶುರು ಮಾಡ್ಕೋಬೇಕು. ಹಾಲು ಕರೆದು ಎಷ್ಟೊತ್ತಿಗೆ ಡೈರಿಗೆ ಹಾಕ್ತೀರಾ? ಡೈರಿ 7 ಗಂಟೆಗೆ ತಿರೋಬೇಕು. ಡೈರಿಗೆ 7 ಗಂಟೆಗೆ ಬೆಳಗ್ಗೆ ಕೆಲಸ ಮುಗೀತು. ಎಷ್ಟು ಲೀಟ್ರ್ ಹಾಲು ಹಾಕ್ತೀರಾ ಬೆಳಗ್ಗೆ? ದಿವಸ ಒಂದು 80 ಲೀಟ್ರ್ ಹಾಕ್ತೀವಿ. ಒಂದೊತ್ತಿಗೆ 80 ಲೀಟ್ರು. ಇನ್ನು ಬೆಳಗಿನ ಕೆಲಸ ಮುಗಿದ್ಮೇಲೆ ಇನ್ನು ತಿರ್ಗಾ ಮೇವು ಹೊಡೆದು, ಮೇವು ಸುರಿದು, ತಿರ್ಗಾ ಎಲ್ಲ ನಾವು ಮಾಲೀಶ್ ಮಾಡಬೇಕು. ತಿರ್ಗಾ ಸಂಜೆ ಎಷ್ಟೊತ್ತಿಗೆ? ಸಾಯಂಕಾಲ 5 ಗಂಟೆಗೆ ಹಾಲು. 5 ಗಂಟೆಗೆ ಹಾಲು ಕರಿತೀರಾ? ತಿಂಡಿ ಏನೇನು ಕೊಡ್ತೀರಾ? ತಿಂಡಿ ಎಲೆ ಇದು ಫೀಡ್ಸು ಮತ್ತು ಯಾವುದು? ಡೈರಿ ಫೀಡ್ಸು? ಡೈರಿ ಫೀಡ್ಸ್ ಅಲ್ಲ, ಅದು ಎಸ್ಕೆಮ್ಮು. ಆಮೇಲೆ ಅಲ್ಜೋಳ ಇವೆರಡೇ. ಹಿಂಡಿ ಬೂಸ ಅವೇನು ಕೊಡಲ್ಲ. ಹಂಗಾದ್ರೆ 10 ವರ್ಷದಿಂದ ಹೈನುಗಾರಿಕೆ ಮಾಡ್ತಾ ಇದ್ದೀರಾ? ಇದರಲ್ಲಿ ನಿಮಗೆ ಲಾಭ ಕಂಡೈತಾ ಏನು? ಲಾಭ ಕಾಣುತ್ತಾ? ಇವೆಲ್ಲಪ್ಪ, ಹಾಲಿಗೆ ಬರೀ 23 ಕೊಡ್ತಾರೆ. ರೈತರಿಗೆ ಏನು ಸಿಕ್ಕೋದು? ಅಂದ್ರೆ ಸರ್ಕಾರದ್ದು ನಷ್ಟ. ನಷ್ಟ ನಮಗೆ ಮಾಡ್ತಾರೆ, ರೈತರಿಗೆ ನಷ್ಟ. ಸರ್ಕಾರದವರು ರೈತರಿಗೆ ನಷ್ಟ. ನಮ್ಗೆ ಅವ್ರು ಮಾತ್ರ 35 ರೂಪಾಯಿಗೆ ಮಾರ್ತಾರೆ, ನಮಗೆ ಕೊಡೋದು 23. ಇದು 5 ರೂಪಾಯಿ ಅಂತ ಸಹಾಯಧನ ಅದು ಬರ್ತದೆ. ಯಡಿಯೂರಪ್ಪಂದು. ಎಷ್ಟು ತಿಂಗಳಿಗೆ ಬರ್ಬೋದು? ಏನೋ 2 ತಿಂಗಳಿಗೆ ಒಂದಪ್ಪ, 3 ತಿಂಗಳಿಗೆ ಒಂದಪ್ಪ. ಅದು ಬೇಕಾಬಿಟ್ಟಿ ಯಾವಾಗಲೂ ಬರ್ತದೆ. ಹೊಸದಾಗಿ ಹೈನುಗಾರಿಕೆ ಮಾಡೋರಿಗೆ ನೀವು ಏನು ಸಲಹೆ ಕೊಡ್ತೀರಾ? ಹೊಸದಾಗಿ ಮಾಡೋರ್ಗೆ ಮಾಡ್ರಪ್ಪ ಹೇಳ್ತೀವಿ, ಮಾಡಿ ಅವರು ಗೇಯ್ಲಿ. ಅಂದ್ರೆ ಗೇಯ್ಬೇಕು. ಹಾಲ್ಗೀಲ್ ಇಟ್ಕೊಂಡ್ರೆ ಲಾಸಿಯೇ. ಹೈನುಗಾರಿಕೆಯಲ್ಲಿ ಹಾಲು ಇಟ್ಕೊಂಡ್ರೆ ಲಾಸಿಯೇ. ಮನೆಯಾಳು ಗೇಯ್ಬೇಕು ಎದ್ದು. ಹಂಗಾರೆ ದಿನಕ್ಕೆ ಅಂದಾಜು 100-160 ಲೀಟ್ರ್ ಹಾಕ್ತೀರಾ? 160 ಲೀಟ್ರ್ ಹಾಲು ಹಾಕ್ತಿರ. ಸರಿ. ಅರ್ಧ ನಮ್ಗೆ. ಅರ್ಧ ಅದಕ್ಕೆ ಖರ್ಚಾಯ್ತೈತೆ, ಅರ್ಧ ನಿಮಗೆ ಲಾಭ ಮಿಕ್ಕೋತೈತೆ. ಇದು ಶೆಡ್ಡು ಎಷ್ಟು ವರ್ಷ ಆಯ್ತು ಮಾಡಿ? ಶೆಡ್ ಮಾಡಿ 10 ವರ್ಷ ಆಗಲ್ಲ. ಈಗ 10 ವರ್ಷ ಆಯ್ತಾ? 10 ವರ್ಷದಿಂದನೂ ಇದೇ ಶೆಡ್ಡಲ್ಲಿ ಮಾಡ್ತಾ ಇದ್ದೀರಾ? 10 ವರ್ಷದಿಂದನೂ. ಸರಿ. ಹೈನುಗಾರಿಕೆ ಜೊತೆಲಿ ಇನ್ನೂ ಏನೇನು ಮಾಡ್ಕೊಂಡಿದ್ದೀರಾ? ಉಪಕಸಬಾಗಿ ಆಡು ಸಾಕೊಂಡಿವೆ. ಆಡ, ನಾಟಿ ಕೋಳಿ ಎಲ್ಲ ಒಂದು 10 ಆಯ್ತಾ? ಅಷ್ಟೇ. ಅಂದ್ರೆ ಕಡಿಮೆ ಮನೆ ಬಳಕೆ. ನಾಟಿ ಕೋಳಿ ಮನೆ ಬಳಕೆ ಸಾಕೊಂಡಿದ್ದೀರಾ? ಮಾಡ್ಕೊಂಡಿವಿ. ಇವು ಮೇಕೆ ಒಂದು 10. ಏನು ನಿಮ್ಮ ಅಭಿಪ್ರಾಯ ಮೇಕೆಗಳ ಬಗ್ಗೆ? ಮೇಕೆನೆಲ್ಲ ಗೀಟಿದ್ರೆ ರೈತನಿಗೆ. ಈ ಹಸುಗಳಲ್ಲಿ ಮಾತ್ರ ಆದಾಯ ಸಿಕ್ಕುವುದಿಲ್ಲ. ಅರ್ಧಕ್ಕರ್ಧ ಅರ್ಧ ನಮಗೆ. ಇದು ಎಷ್ಟು ಮರಿ ಈತವೆ ಒಂದು ಟೈಮ್ಗೆ? ಒಂದು 3 ತಿಂಗಳಿಗೆ ಒಂದಪ್ಪ 2 ಮರಿ ಆಗ್ತದೆ. ಮೊದಲನೇ ಸತಿ? ಇವಾಗ ಮೊದಲನೇ ಸತಿ 1, ಅದಾದ್ಮೇಲೆ 2, 3.
ಎರಡು ಪಕ್ಕ ಎರಡೇ ಪಕ್ಕ. ಎರಡು ಹಾಕಿದ್ರೆ ಸರಿ. ಮತ್ತೆ ನಿಮ್ಮ ಅಭಿಪ್ರಾಯ ಏನು? ಇವನೇ ಸಾಕ್ಬೇಕು ರೈತರು. ಮೇಕೆ ಸಾಕಾಣಿಕೆ ಮೇಕೆ ಸಾಕಾದ್ರೆ ಯಾವತ್ತಿದ್ರು ದುಡ್ಡು. ಅದು ದುಡ್ಡು ATM ಇದ್ದಂಗೆ, ಯಾವತ್ತಿದ್ರು ದುಡ್ಡು. ಇದು ಯಾವ ತಳಿ ಮೇಕೆಗಳು? ಇವು ನಾಟಿ ತಳಿ. ಸರಿ, ನಿಮ್ಮ ಜೊತೆಲಿ ಮಾತಾಡಿ ಖುಷಿ ಆಯ್ತು. ಥ್ಯಾಂಕ್ ಯು. ಇವರು ಎತ್ತಿನ ಗಾಡಿ ಹೊಡೆಯೋಕ್ಕೆ ಅಂತ 2 ಗಿಡ್ಡನ್ನು ಸಾಕೊಂಡಿದ್ದಾರೆ. ನೋಡಿ ಎಷ್ಟು ಅಟ್ರಾಕ್ಟಿವ್ ಆಗಿದೆ 2 ಗಿಡ್ಡ. ದಿನ ಹುಲ್ ಕ್ಯಾರಿ ಮಾಡೋಕ್ಕೆ, ಮೀನ್ಸ್ ಹಸುಗಳಿಗೆ ಹುಲ್ ಕ್ಯಾರಿ ಮಾಡೋಕ್ಕೆ ಅಂತಲೇ ಇವೆರಡು ಗಿಡ್ಡ ಸಾಕೊಂಡಿದ್ದಾರಂತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವರು ಹೈನುಗಾರಿಕೆಯಲ್ಲಿ ಎಷ್ಟು ಚೆನ್ನಾಗಿ ಕೊಟ್ಟಿಗೆ ಎಲ್ಲನೂ ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಅಂತ ನನಗೆ ನೋಡಿ ತುಂಬ ಖುಷಿ ಆಯಿತು, ಇಷ್ಟ ಆಯಿತು. ಇದೇ ಥರ ಬೇರೆಯವ್ರ ಫಾರ್ಮ್ ವಿಸಿಟ್ ಮಾಡ್ತಾ ಇರ್ತೀನಿ. ಜೊತೇಲಿ ನಮ್ಮ ಫಾರ್ಮಲ್ಲಿ ನನ್ನ ಪೆಟ್ಸ್ ಬಗ್ಗೆ ಎಲ್ಲ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.